ಹಾಯ್ ಗಾಯ್ಸ್, ಇದಮ್ಮ ರೈಟ್ ಬಚ್ಚುಗೆ ಸರ್ಪ್ರೈಸ್ ಆಗಿ ಕೇಕ್ ಎಲ್ಲ ತರಿಸಿ ಕಟ್ ಮಾಡಿಸಿದ್ದು. ನಾನು ಮಲ್ಕೊಂಡಿದ್ದೆ, ನಂಗೆ ಗೊತ್ತಿಲ್ಲ. ಅವಳಿದ್ದೆ ಕಣ್ಣಲ್ಲಿ ಬಂದ್ಲು. ಅಮ್ಮ ಹಾಡೆಲ್ಲ ಹಾಡಿದ್ರು, ಮತ್ತು ಕೇಕೆಲ್ಲ ಕಟ್ ಮಾಡಿಸಿದ್ರು. ಇದು ಮಧ್ಯರಾತ್ರಿದು. ಬನ್ನಿ ಸಂಜೆದು ನೋಡೋಣ. ಪಚ್ಚದು ಬರ್ಡೇ ಪಾರ್ಟಿ ಕೇಕ್ ನೋಡಿ ಗಾಯ್ಸ್. ಎಲ್ಲ ಅರೇಂಜ್ಮೆಂಟ್ ಎಲ್ಲ ಆಗಿದೆ. ಎಲ್ಲ ಈಗ ಸ್ಟಾರ್ಟ್ ಮಾಡ್ಕೋತಾರೆ. ಫಿಶ್ ಎಲ್ಲ ಮಾಡಿದ್ರು, ಮತ್ತು ಅವಳು ಅಮ್ಮಂಗೆ ಕೊಟ್ಟು ನಂಗೆ ಸಿಟ್ಟು ಬಂತು, ಅವಳು ನಂಗೆ ಕೊಡಲಿಲ್ಲ ಅಂತ. ನಾನು ಹೊರಗಡೆ ಬಂದೆ, ಮತ್ತು ಅವಳೇ ಬಂದಳು ಹೊರಗಡೆ ಕೊಡೋಕ್ಕೆ. ನಾನು ಹುಡ್ಕೊಂಡು ಬಂದು ಏನೋ ಒಂಥರ ಆಯಿತು ಹೇಳ್ರಿ ಮುಂದೆ ನನಗೆ. ಅಂತೂ ಒಂದೇ ಖುಷಿ ನನಗೆ, ನಾನು ಬೆಳಗಿಂದೊಳಗೆ ಇನ್ನೂ ವಿಶ್ ಮಾಡಿಲ್ಲ ಅಂತ. ಅಮ್ಮ ಆರತಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಆರತಿ ಮಾಡಿದ್ಮೇಲೆ ನಮ್ಮ ಇದರಲ್ಲಿ ಅಕ್ಕಿ ಹಾಕಬೇಕು ಆಯಿತಾ. ಅದಕ್ಕೆ ಅಮ್ಮ ಅಕ್ಕಿ ತೆಗೆದ್ರು, ಅಕ್ಕಿ ಹಾಕಿದ್ರು. ಅಷ್ಟೊತ್ತಿಗೆ ನಾನು ಪಚ್ಚದು ಮದುವೆ ಆಯಿತು ಅಂತ ಹೇಳಿದೆ. ಎಲ್ಲ ನಗಾಡಿದ್ರು. ಮತ್ತು ಆಯ್ತು, ಅವಳೆಲ್ರಿಗೂ ಒಂದೊಂದು ರೌಂಡ್ ಕೊಟ್ಕೊಂಡು ಬಂದಳು. ಇದೆಲ್ಲ ಅವಳದು ಟೀಮು, ಡೈಲಿ ಸಂಜೆ ಬರುವಂಥ ಟೀಮು. ಚೈತ್ರ ಕೊಡಬೇಕು ಅಂದ್ಕೊಂಡ್ಳು, ಅಷ್ಟೊತ್ತಿಗಳು ಓಡೋದ್ಲು. ಅದಕ್ಕೆ ಸುಮ್ಮನಾದ್ಲು. ನಾನಂತೂ ಕೇಕ್ ಕಟ್ ಮಾಡೋದ್ರಲ್ಲೇ ಫುಲ್ ಬ್ಯುಸಿಯಾಗಿ ಹೋಗಿದ್ದೆ. ಎಲ್ಲ ಮಕ್ಕಳು ಪಾಪ ಕೇಕಿಗೆ ಕಾಯ್ತಾ ಇದ್ದಾರೆ. ಸರಿ, ಇವಳು ಹೋಗಿ ಒಂದೊಂದು ರೌಂಡ್ ಎಲ್ಲರಿಗೂ ಕೊಟ್ಟು ಬಂದಳು. ತಿಂತೀರಾ? ಎಲ್ಲರೂ ಚೆನ್ನಾಗಿ ಡೆಕೋರೇಟ್ ಮಾಡ್ತಿದ್ದಾರೆ ಅವಳನ್ನ. ಎಲ್ಲ ಓಕೆ. ಸರಿ, ಇನ್ನೊಂದು ಕೇಕ್ ಇತ್ತು, ನೈಟ್ ಕಟ್ ಮಾಡಿದ ಕೇಕು. ಅದನ್ನು ಕಟ್ ಮಾಡಿದೆ. ಅದನ್ನು ಎಲ್ರಿಗೂ ಹಂಗೆ ಕೊಟ್ಕೊಬಾ ಅಂತ ಹೇಳಿದ್ರು. ಎಲ್ರಿಗೂ ಕೊಟ್ಕೊಬಂದು. ಇದು ಭವಾನಿ ಆಂಟಿ. ಎಲ್ಲರೂ ಇದ್ದಾರೆ ಇಲ್ಲೇ. ಫುಲ್ ಬ್ಯುಸಿ ಎಲ್ಲರೂ. ನಾನು ಬ್ಯುಸಿನೇ ತಿನ್ನೋದ್ರಲ್ಲೂ ಸಹ. ಅಮ್ಮ ಮತ್ತೆ ಎಲ್ರಿಗೂ ಜ್ಯೂಸ್ ಹಾಕ್ಕೊಟ್ರು. ಅಷ್ಟೊತ್ತಿಗೆ ಇವತ್ತು ರಕ್ಷಾಬಂಧನ ಅಂತ ಪಾಪ ಚಿಕ್ಕ ಮಕ್ಳಿಗೆ ನೆನಪಾಯಿತು. ಜೋಬಲ್ಲಿರೋ ರಾಖಿನ ತಗೊಬಂದ್ಬಿಟ್ಟು, ಅಕ್ಕ ನಾನು ಕಟ್ತೀನಿ ಅಂತ ಓಡಿ ಬಂದರು. ಸರಿ, ಅವ್ರಿಗೆ ಯಾಕೆ ಬೇಜಾರು ಮಾಡೋದು ಅಂತ ಕೈ ಕೊಟ್ಟೆ. ನಮ್ಮ ನಿಹಾಲು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾನೆ ತಿನ್ನೋದ್ರಲ್ಲಿ. ಅಯ್ಯೋ. ನೋಡೋಣ ಬನ್ನಿ ಗೈಸ್. ಚಂದ ಕ್ರೀಮ್ ತಗೋಬೇಕು, ಹೀಗೆ ಚಂದ ಅಪ್ಲೈ ಮಾಡಬೇಕು, ಮಸಾಜ್ ಮಾಡಬೇಕು. ವಾವ್, ನಮ್ಮ ಶೌರ್ಯ ಅಣ್ಣ ಗಿಫ್ಟ್ ತಂದಿದ್ದಾರೆ ಪಾಪ ಅಕ್ಕಂಗೋಸ್ಕರ. ಪಾಪ ಅಕ್ಕಂಗೆ ಏನು ಅಂತಲೇ ಗೊತ್ತಾಗ್ತಿಲ್ಲ. ಅಲ್ಲಾಡ್ಸಿ ನೋಡ್ತಿದ್ದಾಳೆ. ಒಂದೊಂದು ಏನೇನೋ ಹೇಳ್ತಿದ್ದಾಳೆ ಹುಚ್ಚು ಥರ. ಲಾಸ್ಟಿಗೆ ಅವರೇ ಹೇಳಿದ್ರು ಪೀಯಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಆಮೇಲೆ ಗೆಸ್ ಮಾಡಿದ್ಲು. ಏನು ಅಂತ ನೋಡ್ತೀರಾ? ಖುಷಿ ಆಯಿತು ಅವಳಿಗಂತದನ್ನ ನೋಡಿ. ಎಲ್ಲ ಮಕ್ಕಳು ಗಿಫ್ಟ್ ನೋಡಿದ್ರಲ್ಲೇ ಬ್ಯುಸಿಯಾಗೋದ್ರು ಅಷ್ಟೊತ್ತಿಗೆ. ಬಾಯ್.